ವೈಷ್ಣವಿ ಚಾನಲ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಸುಲಭವಾಗಿ ಕುಕ್ಕರ್ನ ಉಪಯೋಗಿಸಿ ಎಗ್ಲೆಸ್ ಹನಿ ಕೇಕ್ನ ಮಾಡೋದು ಹೇಗೆ ಅಂತ ನೋಡೋಣ. ಹನಿ ಕೇಕ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ತುಂಬ ಸಿಂಪಲ್ ಮಾಡೋದು. ಕರೆಕ್ಟಾಗಿ ಮೆಷರ್ಮೆಂಟ್ ತೊಗೋಬೇಕು. ನಾನಿಲ್ಲಿ 1/4 ಕಪ್ನಷ್ಟು ಮೈದಾ ತೊಗೊಂಡಿದ್ದೀನಿ. 1 ಕಪ್ ಅಂದರೆ 235 ml ಸ್ಟ್ಯಾಂಡರ್ಡ್ ಕಪ್ ಮೆಷರ್ಮೆಂಟು, ಅಂದರೆ 1/4 ಲೀಟ್ರ್ಗಿಂತಲೂ ಸ್ವಲ್ಪ ಕಡಿಮೆನೆ. 16 ಟೇಬಲ್ಸ್ಪೂನ್ ಬರುತ್ತೆ 1 ಕಪ್ ಮೆಷರ್ಮೆಂಟಲ್ಲಿ. ಅದೇ ಕಪ್ ಅಳತೆಲಿ ನಾನು ಉಳಿದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಸೊ 1/4 ಕಪ್ನಷ್ಟು ಮೈದಾ, 1/3 ಕಪ್ನಷ್ಟು ಮೊಸರು, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅಂದರೆ 6 ಟೇಬಲ್ಸ್ಪೂನ್ ಆಗುತ್ತೆ 1/3 ಕಪ್ಪು. ಆದಷ್ಟು ರೂಮ್ ಟೆಂಪ್ರೇಚರಲ್ಲೇ ಇರಬೇಕು. ನೀವೇನೇ ತೊಗೊಂಡ್ರು ಪೂರ್ತಿ ಫ್ರಿಡ್ಜ್ನಿಂದ ತೆಗೆದು ಯೂಸ್ ಮಾಡಬೇಡಿ. ಹಾಗೆ 1/3 ಕಪ್ನಷ್ಟು ಕುಕ್ಕಿಂಗ್ ಆಯಿಲು, ಯಾವುದೇ ಫ್ಲೇವರ್ಡ್ ಆಯಿಲ್ ಬೇಡ, ಮಾಮೂಲಿ ರಿಫೈನ್ಡ್ ಆಯಿಲ್ ತೊಗೊಳ್ಳಿ 1/3 ಕಪ್ಪು. ಹಾಗೆ ಸಕ್ಕರೆ 1/4 ಕಪ್ನಷ್ಟು ತೊಗೊಂಡಿದ್ದೀನಿ. ಸಣ್ಣ ಸಕ್ಕರೆ ಆದ್ದರಿಂದ ಹಾಗೆ ಹಾಕ್ತಾ ಇದ್ದೀನಿ. ನಿಮಗೆ ದಪ್ಪ ಇದ್ದರೆ ಸ್ವಲ್ಪ ಪುಡಿ ಮಾಡಿ ಹಾಕೊಂಡ್ರೇ ಒಳ್ಳೆಯದು. 1 ಟೀಸ್ಪೂನ್ ಬೇಕಿಂಗ್ ಪೌಡರ್ ನಿಮಗೆ ಪ್ರಾವಿಷನ್ಸಲ್ಲೆಲ್ಲ ಸಿಗುತ್ತೆ. ಹಾಗೆ ಪೈನಾಪಲ್ ಎಸೆನ್ಸ್ ತೊಗೊಂಡಿದ್ದೀನಿ, ಇದು 6-7 ಡ್ರಾಪ್ಸ್ ಆದರೆ ಸಾಕು. 1/4 ಟೀಸ್ಪೂನಷ್ಟು ಕುಕ್ಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಅಂತ ಏನು ಹೇಳ್ತಾರೆ, ಅದು 1/4 ಟೀಸ್ಪೂನ್. ಹಾಗೆ ಹಾಲು ತೊಗೊಂಡಿದ್ದೀನಿ, ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಸುಮಾರಾಗಿ ನಾನು ಈ ಕೇಕ್ ಮಾಡಲಿಕ್ಕೆ 1/3 ಕಪ್ನಷ್ಟು ಹಾಲು ತೊಗೊಂಡಿದ್ದೀನಿ. ಇದು ಅಷ್ಟೇ, ಸ್ವಲ್ಪ ಬೆಚ್ಚಗಿರಬೇಕು. ಹಾಗೆ ಸ್ವಲ್ಪ ಲೆಮನ್ ಡ್ರಾಪ್ಸ್, 1-5 ಡ್ರಾಪ್ಸಷ್ಟು ಲೆಮನ್ ಡ್ರಾಪ್ಸ್ ತೊಗೊಂಡಿದ್ದೀನಿ. ಈಗ ಮಾಡೋದು ನೋಡೋಣ. ಫಸ್ಟ್ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಜರಡಿ ಮಾಡಿಟ್ಕೊಳ್ಳಿ. ಮೈದಾ, ಕುಕ್ಕಿಂಗ್ ಸೋಡಾ, ಹಾಗೆ ಬೇಕಿಂಗ್ ಪೌಡರ್, ಇದಿಷ್ಟನ್ನು ಜರಡಿ ಮಾಡಿಟ್ಕೋಬೇಕು. ಸೊ ಡೈ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿದ್ಮೇಲೆ ಕೇಕ್ ಟಿನ್ಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಬಟರ್ ಪೇಪರ್ ಹಾಕಿಟ್ಕೊಂಡಿದ್ದೀನಿ. ಇದು 6 ಇಂಚ್ ಸ್ಕ್ವೇರ್ ಟಿನ್, ಇದು ಅಷ್ಟೇ. ಕರೆಕ್ಟಾಗಿ ತೊಗೊಳ್ಳಿ. ಒಂದು ಕುಕ್ಕರ್ಗೆ ಒಳಗಡೆ ರಿಂಗ್ ಹಾಕಿ, ಮೇಲ್ಗಡೆ ಅಲ್ಯೂಮಿನಿಯಂ ಪ್ಲೇಟ್ ಬರುತ್ತಲ್ಲ ಕುಕ್ಕರ್ ಪ್ಲೇಟ್, ಅದನ್ನು ಹಾಕಿ ಕೆಳಗಡೆ 1/2 ಕಪ್ನಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಪ್ರೀ ಹೀಟ್ ಮಾಡ್ಕೋಬೇಕು, ಸಣ್ಣೂರಿನಲ್ಲಿ 1-10 ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೆಟ್ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ, ಮೊಸರು, ಹಾಗೆ ಸಕ್ಕರೆ ಇದನ್ನೆಲ್ಲ ಹಾಕಿ 1-5 ನಿಮಿಷನಾದರೂ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಈ ಪ್ರೊಸೀಜರ್ ಮಾತ್ರ ತುಂಬಾ ಇಂಪಾರ್ಟೆಂಟ್ ಕೇಕ್ ಮಾಡುವಾಗ. 5 ಮಿನಿಟ್ಸ್ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಸಕ್ಕರೆ, ಎಣ್ಣೆ, ಹಾಗೆ ಮೊಸರು, ಗಟ್ಟಿ ಮೊಸರು, ನೀರು ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮೊಸರು ಬದಲು 1-2 ಮೊಟ್ಟೆನ ಉಪಯೋಗಿಸ್ಕೋಬೋದು, ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಅನ್ನ 1/3 ಕಪ್ನಷ್ಟು ಉಪಯೋಗಿಸ್ಬೋದು. ಯಾವುದೇ ಆಗಲಿ ಫ್ರಿಡ್ಜಿಂದ ಡೈರೆಕ್ಟಾಗಿ ತೊಗೊಂಡು ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ವಾರ್ಮ್ ಆಗೇ ಇರಬೇಕು, ರೂಮ್ ಟೆಂಪ್ರೇಚರಲ್ಲಿ ಇರಬೇಕು. ನೋಡಿ, 1-5 ಮಿನಿಟ್ಸ್ ಆದಮೇಲೆ ಪೂರ್ತಿ ಹೊಂದ್ಕೊಂಡಿದೆ. ಇದಕ್ಕೆ ಸ್ವಲ್ಪ ಪೈನಾಪಲ್ ಎಸೆನ್ಸ್ ಹಾಕೊತಾ ಇದ್ದೀನಿ, 1/4 ಟೀಸ್ಪೂನ್ನಷ್ಟು ಮಾತ್ರ ಹಾಕೊಂಡಿದ್ದೀನಿ. ಮೊಟ್ಟೆ ಹಾಕೋದಾದರೆ 1/2 ಟೀಸ್ಪೂನ್ ಹಾಕ್ಕೊಳ್ಳಿ. ಮೊಸರಾದ್ರಿಂದ ಏನು ಸ್ಮೆಲ್ ಬರಲ್ಲ. ಸೊ 1/4 ಟೀಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮೈದಾ ನಾನು ಯಾವ ಥರ ಹಾಕ್ತಾ ಇದ್ದೀನಿ ಅದೇ ಥರ ಹಾಕ್ಕೊಳ್ಳಿ. 1/4 ಮಾತ್ರ ಹಾಕ್ಕೊಂಡು ನಿಮಗೆ ಗಟ್ಟಿ ಅನ್ನಿಸ್ತಿದೆ ಅಂದರೆ 1-2 ಟೇಬಲ್ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂಚೂರು ಕಟ್ ಮಾಡಿಲ್ಲ, ಫುಲ್ ವಿಡಿಯೋ ತೋರಿಸಿದ್ದೀನಿ ನಿಮಗೆ ಕಷ್ಟ ಆಗಬಾರ್ದು ಅಂತೇಳಿ. 1-2 ಸ್ಪೂನ್ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೈದಾಗೇನೆ ನಾವು ಸೋಡಾ ಮತ್ತು ಬೇಕಿಂಗ್ ಪೌಡರ್ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಮೈದಾ ಹಾಕಿದ್ಮೇಲೆ ತುಂಬ ಹೊತ್ತು ತಿರುಗಿಸ್ಕೋಬಾರ್ದು. ಸ್ವಲ್ಪನೇ ಹಾಕ್ಕೊಂಡು ನೋಡಿ, ಸ್ವಲ್ಪನೇ ಹಾಲನ್ನು ಮಿಕ್ಸ್ ಮಾಡಿಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ವಾ ಗಟ್ಟಿ ಆಗ್ತಿದೆ ಅಂದರೆ, ಚುಚೂರನ್ನೇ ಹಾಲು ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1 ಸ್ಪೂನ್ ತೊಗೊಂಡು ಅದರಲ್ಲೇನ ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪನೇ ಹಾಕ್ಕೊಂಡು ಒಂದೇ ಡೈರೆಕ್ಷನಲ್ಲಿ, ಮೈದಾ ಹಾಕಿದ್ಮೇಲೆ ಮಾತ್ರ 2 ಡೈರೆಕ್ಷನ್ ಯೂಸೇ ಮಾಡಬೇಡಿ, ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೀವು ಇಡ್ಲಿ ಬ್ಯಾಟರ್ ಯಾವ ಕನ್ಸಿಸ್ಟೆನ್ಸಿ ಇದೆ ಅದೇ ಕನ್ಸಿಸ್ಟೆನ್ಸಿ ಇರಬೇಕು. ಸಾಫ್ಟಾಗಿ ಶೈನಿ ಟೆಕ್ಸ್ಚರ್ ಬರಬೇಕು. ನೋಡಿ, ನೋಡಿಕೊಂಡು ಸ್ವಲ್ಪನೇ ಹಾಲು ಹಾಕ್ಕೊಳ್ಳಿ. ನಾನು 1/3 ಕಪ್ನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡು ಹಾಕೋಬೇಕು, ಎಲ್ಲರಿಗೂ ಒಂದೇ ಥರ ಬೇಕಾಗುತ್ತೆ ಅಂತೇನಿಲ್ಲ. ನನಗೆ 1/3 ಕಪ್ಪಷ್ಟು ಆಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಲಿ. ನೋಡಿ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಟಿನ್ ರೆಡಿ ಇರಬೇಕು, ಪ್ರೀ ಹೀಟ್ ಮಾಡ್ಕೊಂಡಿರಬೇಕು. ಕೊನೆಯಲ್ಲಿ ನೀವು ವಿನೆಗರ್ ಹಾಕೋದಾಗಲಿ ಅಥವಾ ಲೆಮನ್ ಡ್ರಾಪ್ಸ್ ಹಾಕೋದಾದ್ರಿ ಕೊನೆಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಕಿ ತುಂಬ ಹೊತ್ತು ಬಿಡಬಾರ್ದು. ಹಾಕಿದ ತಕ್ಷಣ ನೀವು ಜಸ್ಟ್ 1-2 ಸಲ ಮಿಕ್ಸ್ ಮಾಡಿ ಟಿನ್ಗೆ ಹಾಕೊಂಡ್ಬಿಡ್ಬೇಕು. ನೋಡಿ, ಈ ರೀತಿ ಪೂರ್ತಿ ಹಾಕ್ಕೊಂಡು ಈ ರೀತಿ ಟ್ಯಾಪ್ ಮಾಡಿ ವಿತಿನ್ ನೀವು 2 ಮಿನಿಟ್ಸ್ ಒಳಗಡೆ ಮಿಕ್ಸ್ ಮಾಡಿ ವಿತಿನ್ 2 ಮಿನಿಟ್ಸ್ ಒಳಗಡೆ ನೀವು ಕುಕ್ಕರ್ಗೆ ಇಟ್ಬಿಡ್ಬೇಕು. ತುಂಬ ಹೊತ್ತು ಹೊರಗಡೆ ಇಟ್ಟರೂ ಗಟ್ಟಿ ಆಗುತ್ತೆ. ಸೊ ಬಿಸಿ ಇರೋದ್ರಿಂದ ನೋಡಿ ನಿಧಾನಕ್ಕೆ ಇಟ್ಕೊಂಡು ಇದನ್ನು ಸಣ್ಣೂರಿನಲ್ಲೇ 30-40 ನಿಮಿಷದ ಒಳಗೆ ಬೇಕ್ ಮಾಡ್ಕೋಬೇಕು. ಒಬ್ಬೊಬ್ರಿಗೆ ಒಂದೊಂದು ಟೈಮ್ ತೊಗೊಳುತ್ತೆ, ನೀವು ಕೆಳಗಡೆ ಎಷ್ಟು ಡಿಸ್ಟೆನ್ಸ್ ಇಟ್ಟಿದ್ದೀರಾ ಅನ್ನೋದ್ರ ಮೇಲೆ. 1-25 ನಿಮಿಷ ಆದಮೇಲೆ 1-1 ಸಲ ಚೆಕ್ ಮಾಡ್ಕೊತಾ ಇರಿ. ನೋಡಿ, ಈ ರೀತಿ
ದೊಡ್ಡ ಟೂತ್ ಪಿಕ್ ತಗೊಂಡು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಓವನ್ ಅಲ್ಲಾದ್ರೆ ಮೇಲ್ಗಡೆಯಿಂದನೂ ಹೀಟ್ ಇರುತ್ತೆ, ಸೊ ಹಾಗಾಗಿ ನಿಮ್ಗೆ ಮೇಲ್ಗಡೆನೂ ಬ್ರೌನ್ ಆಗಿರುತ್ತೆ. ಬಟ್ ಕುಕ್ಕರ್ ಅಲ್ಲಿ ಹಂಗಲ್ಲ, ಇದನ್ನೇ ಇನ್ನೂ ಬೆಂದಿಲ್ಲ ವೈಟ್ ಇದೆ ಅಂತ ಇನ್ನ ಬೇಯಿಸಕ್ ಹೋದ್ರೆ ಸೀದೋಗ್ಬಿಡತ್ತೆ ಕೇಕು. ಒಂದ್ ಸ್ವಲ್ಪ ತಣ್ಣಗಾದ್ಮೇಲೆ ಒಂದ್ 5 ನಿಮಿಷ ಬಿಟ್ಟು ಈ ರೀತಿ ಬಟರ್ ಪೇಪರ್ನ ತಗೊಂಡು ಒಂದ್ ಕೂಲಿಂಗ್ ರ್ಯಾಪ್ ಮೇಲೆ ಒಂದ್ 1/2 ಗಂಟೆ ಬಿಡಿ, ಸ್ವಲ್ಪ ತಣ್ಣಗಾಗ್ಲಿ. ಇದನ್ನ ಒಂದ್ 1/2 ಗಂಟೆ ಬಿಟ್ಬಿಡೋಣ. ಒಂದ್ 1/2 ಗಂಟೆ ಆದ್ಮೇಲೆ ನಿಮ್ಗೆ ಎಡ್ಜಸ್ ಸ್ವಲ್ಪ ಗಟ್ಟಿ ಇದೆ ಅನ್ಸಿದ್ರೆ ಅಥವಾ ಬ್ರೌನ್ ಇದೆ ಅನ್ಸಿದ್ರೆ ಈ ರೀತಿ ಚಾಕುನಲ್ಲಿ ಸ್ವಲ್ಪ ಜಿಗ್ಜಾಗ್ ಚಾಕುಗಳು ಬರುತ್ತಲ್ಲ ಶಾರ್ಪ್ ಇರೋ ಅಂತದ್ದು, ಅದರಲ್ಲಿ ಈ ರೀತಿ ಎಡ್ಜಸ್ನ ಕಟ್ ಮಾಡ್ಕೊಳ್ಳಿ. ಸುತ್ತ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಹೋಲ್ಸ್ ಮಾಡ್ಕೋಬೇಕು, ಸುತ್ತ ಹೋಲ್ಸ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಾಪಿಂಗ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಟಾಪಿಂಗ್ಸ್ಗೆ 1/4 ಕಪ್ನಷ್ಟು ಸಕ್ಕರೆ, ಅದೇ ಕಪ್ನಲ್ಲಿ 1/4 ಕಪ್ನಷ್ಟು ನೀರು, 2 ಸಮಸಮ ತಗೊಂಡಿದ್ದೀನಿ. ಹಾಗೆ ಜೇನುತುಪ್ಪ 1/4 ಕಪ್ ತಗೊಂಡಿದ್ದೀನಿ ಪೂರ್ತಿ ಮಾಡ್ಕೊಳ್ಳಿಕ್ಕೆ. ಮಿಕ್ಸ್ಡ್ ಫ್ರೂಟ್ ಜಾಮ್ ತಗೊಂಡಿದ್ದೀನಿ 1/4 ಕಪ್ಪು. ಹಾಗೆ ಡೆಸಿಕೇಟೆಡ್ ಕೋಕೋನಟ್ ಇದು ಅಷ್ಟೇ 1/4 ಕಪ್ ತಗೊಂಡಿದ್ದೀನಿ. ಫಸ್ಟು ಶುಗರ್ ಸಿರಪ್ಪಿಗೆ ಸಕ್ಕರೆ ಮತ್ತು ನೀರನ್ನು ಹಾಕ್ಕೊಂಡು ಇದನ್ನು ಕರ್ಗಕ್ಕೆ ಬಿಡಬೇಕು. ಸಕ್ಕರೆ ಎಲ್ಲ ಕರ್ಗದ ಮೇಲೆ ನೋಡಿ ಜಸ್ಟ್ 1 ನಿಮಿಷ ಅಥವಾ 1.5 ನಿಮಿಷ ಕುದಿಸಿದ್ರೆ ಸಾಕು, ಈ ರೀತಿ ಬಬಲ್ಸ್ ಬರುತ್ತಲ್ಲ. ಪಾಕ ಮಾಡಕ್ಕೆ ಹೋಗ್ಬೇಡಿ, ಜಸ್ಟ್ 1 ನಿಮಿಷ ಸಣ್ಣೂರಿನಲ್ಲೇ ಕುದಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿ. ಇದು ಸ್ವಲ್ಪ ಬಿಸಿ ಇದ್ದಂಗೆ ಬೆಚ್ಚಗಿದ್ದಂಗೆ ಹನಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಹನಿ ಕರಗೋದೇ ಇಲ್ಲ, ಮಿಕ್ಸ್ ಆಗೋದೇ ಇಲ್ಲ. ನಾನಿಲ್ಲಿ 2-3 ಟೇಬಲ್ಸ್ಪೂನಷ್ಟು ಹನಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಕಡಿಮೆ ಬೇಕು ಅಂದರೆ ಸಕ್ಕರೆ ಕ್ವಾಂಟಿಟಿನ ಕಡಿಮೆ ಮಾಡಿ ಹನಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ಇದು ಸ್ವಲ್ಪ ವಾರ್ಮ್ ಇದ್ದಂಗೆ, ಕೇಕು ಅಷ್ಟೇ ಸ್ವಲ್ಪ ವಾರ್ಮ್ ಇರಬೇಕು, ಆಗಲೇ ಸುತ್ತ ಹಾಕ್ಕೊಳ್ಳಿ. ಬರೀ ಮಧ್ಯದಲ್ಲಿ ಮಾತ್ರ ಹಾಕ್ಕೊಂಡು ಎಡ್ಜಸ್ಟ್ಗೆಲ್ಲ ಬಿಡಕ್ಕೆ ಹೋಗ್ಬಿಡಿ, ಎಲ್ಲ ಕಡೆ ಸುತ್ತ ಒಂದು 1/4 ಭಾಗದಷ್ಟು ಹಾಕ್ಕೊಳ್ಳಿ ಪೂರ್ತಿ. ಈ ರೀತಿ ನಾನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಪ್ಯಾನ್ನ ಬಿಸಿ ಮಾಡಿಬಿಟ್ಟು 1/2 ಕಪ್ನಷ್ಟು ಜಾಮ್ ಹಾಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು, ಮೆಲ್ಟ್ ಆಗಬೇಕಷ್ಟೇ. ಇದಕ್ಕೆ 1 ಟೇಬಲ್ಸ್ಪೂನಷ್ಟು ಹನಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಕ್ಕಳಿದ್ರೆ ಜಾಸ್ತಿ ಹಾಕ್ಕೊಳ್ಳಿ ಜಾಮ್, ಇಲ್ಲ ಅಂದರೆ 1/2 ಕಪ್ಪೇ ಸಾಕು. ನಾನಿಲ್ಲಿ 1/2 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ಜಸ್ಟ್ ಈ ರೀತಿ ಮೆಲ್ಟ್ ಆದರೆ ಸಾಕು, ಇದನ್ನು ತುಂಬ ಬಿಸಿ ಮಾಡಕ್ಕೆ ಹೋಗ್ಬಾರ್ದು. ಇದು ಫುಲ್ ಮೆಲ್ಟ್ ಆದಮೇಲೆ ಇದನ್ನ ಕೇಕ್ಗೆ ಹಾಕೊಳ್ಳೋಣ. ನಿಮಗೆ ತಿಕ್ ಲೇಯರ್ ಬೇಕಂದ್ರೆ ತಿಕ್ ಲೇಯರ್ ಹಾಕೋಬಹುದು, ಇಲ್ಲ ತಿನ್ನಾಗೆ ಹಾಕೋಬಹುದು. ಒಟ್ಟು ಇದು ಬೇಗ ಗಟ್ಟಿ ಆಗ್ಬಿಡತ್ತೆ ತಣ್ಣಗಾದ್ರೆ, ಬೇಗ ಸುತ್ತ ಹಾಕೊಂಬಿಡಿ. ಎಲ್ಲ ಕಡೆ ಸುತ್ತ ಹಾಕೊಂಡು ಈ ರೀತಿ ಒಂದು ಸ್ಪ್ಯಾಚುಲಾದಲ್ಲಿ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಸ್ಪ್ರೆಡ್ ಮಾಡಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ಳಿ. ರೆಕ್ಟ್ಯಾಂಗಲ್ ಬೇಕಾ ಸ್ಕ್ವೇರ್ ಬೇಕಾ ಯಾವ ಸೈಜನ್ನಾದರೂ ಕಟ್ ಮಾಡ್ಕೋಬೋದು. ಈ ರೀತಿ ಇದ್ರ ಮೇಲಾನ ಡೆಸಿಕೇಟೆಡ್ ಕೋಕೋನಟ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸೈಡ್ಗಾನ ಈ ರೀತಿ ಹಚ್ಕೋಬೋದು. ಡೆಸಿಕೇಟೆಡ್ ಕೋಕೋನಟ್ ಸಿಗಲಿಲ್ಲ ಅಂದರೆ ಕೊಬ್ಬರಿನ ಮೇಲ್ಗಡೆದೆಲ್ಲ ಎರ್ಕೊಂಡು ನೀವು ಮಿಕ್ಸಿನಲ್ಲಿ ಪುಡಿ ಮಾಡಿಕೊಂಡ್ರು ಆಯಿತು. ಉಳಿದಿರೋ ಅಂಥ ಶುಗರ್ ಸಿರಪ್ನ ಈ ರೀತಿ ಕೆಳಗಡೆ ಬಾಟಮ್ ಸೈಡ್ನಲ್ಲಿ ಹಚ್ಚಿಬಿಟ್ಟು ಎತ್ತಿಟ್ಕೊಳ್ಳಿ. ನಾವು ಮೇಲಿಂದ ಶುಗರ್ ಸಿರಪ್ ಹಾಕಿರ್ತೀವಲ್ಲ, 1/4 ಭಾಗದಷ್ಟು ಹೋಗಿರುತ್ತೆ, ಕೆಳಗೆಲ್ಲ ಹೋಗೆ ಇರಲ್ಲ. ಸೊ ಹಾಗಾಗಿ ಈ ರೀತಿ ಕೆಳಗಡೆನೂ ಹಚ್ಚಿಬಿಟ್ಟು ಇಡಬೇಕು. ಫುಲ್ ಖಾಲಿಯಾಗಿದೆ ನೋಡಿ, ತುಂಬ ಸುಲಭ, ಅಷ್ಟೇ ಚೆನ್ನಾಗಿರುತ್ತೆ. ಈ ಹೊಸ ವರ್ಷಕ್ಕೆ ನಿಮ್ಮನೇಲಿ ಕೂಡ ಈ ಸಿಂಪಲ್ ಹನಿ ಕೇಕ್ನ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.